ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಆರ್ಟ್ ಐಕಾನ್ ಹೋಮ್. ನಾನು ವಿಡಿಯೋ ಬಂದು ಮಧ್ಯಾಹ್ನದಿಂದ ತೆಗಿತಾ ಇದ್ದೀನಿ. ನಾನು ಬಂದು ಕಾಲಿಫ್ಲವರ್ ರೆಸಿಪಿ ನಿಮಗೆ ಮಾಡಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಸಿಂಪಲ್ ವೇದಲ್ಲಿ ಡೀಪ್ ಫ್ರೈ ಕಾಲಿಫ್ಲವರ್. ನಾನು ಆಲ್ರೆಡಿ ಬಂದ್ಬಿಟ್ಟು ಕಾಲಿಫ್ಲವರ್ನ ಬೇಯಿಸಿದ್ದೀನಿ. ಬಿಸಿನೀರಲ್ಲಿ ಕಾಲಿಫ್ಲವರ್ನ ಹಾಕಿ ಸಾಲ್ಟು ಮತ್ತು ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕಿ ಸ್ವಲ್ಪ ಕುದಿಯೋಕ್ಕೆ ಬಿಡಿ. ಒಂದು 5 ಮಿನಿಟ್ಸು ಬೆಂದೋಗ್ಬಿಡುತ್ತೆ. ಹೇಗೆ ಮಾಡೋದ್ರಂದರೆ, ಇದು ಕಬಾಬ್ ಮಸಾಲ ತೊಗೊಂಡಿರೋದು, ಅದನ್ನು ಹಾಕ್ಕೊಳ್ಳಿ. ಒಂದು 3 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಸೊ ಲಂಚಿಗೆ ತುಂಬಾ ಟೇಸ್ಟಾಗಿರುತ್ತೆ. ಸೈಡ್ ಡಿಶ್ಶು ಸಾಂಬಾರಿಲ್ಲ ಡಾಲಿಗೆ ರಸಗೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಸೊ ಅದರಲ್ಲಿ ಖಾರ ಅಷ್ಟಿರಲ್ಲ ಕಬಾಬ್ ಮಸಾಲದಲ್ಲಿ. ಸ್ವಲ್ಪ ಖಾರ ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ಹಾಕ್ಕೊಳ್ಳಿ. ಸೊ ನಾನು ಮೊಟ್ಟೆ ಯೂಸ್ ಮಾಡ್ತೀನಿ ಇದರಲ್ಲಿ. ಸೊ ನೀವು ವೆಜಿಟೇರಿಯನ್ ಆಗಿದ್ದಿದ್ರೆ ಮೊಟ್ಟೆ ಬೇಡ, ಸ್ಕಿಪ್ ಮಾಡ್ಕೊಳ್ಳಿ. ನೀವು ಬೇಕಾದರೆ ರೈಸ್ ಫ್ಲೋರ್ ಹಾಕ್ಕೋಬೋದು ನೀವು. ಸೊ ಎಗ್ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ. ಸೊ ಎಗ್ ಬೇಡ ಅಂದರೆ ನೀವು ಬಂದು ರೈಸ್ ಫ್ಲೋರ್ ಮತ್ತು ಕಡಲೆ ಹಿಟ್ಟು ಹಾಕ್ಕೋಬೋದು, ಒಂದು 2 ಟೇಬಲ್ ಸ್ಪೂನು. ಸೊ ಮೊಟ್ಟೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ಎಗ್ ಮತ್ತು ಕಡಲೆ ಹಿಟ್ಟು ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಒಂದು 1/2 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ನಿಮ್ಮ ಫ್ರಿಜ್ಜಲ್ಲಿ ಇಟ್ಬಿಡಿ. ಸೊ ಚೆನ್ನಾಗಿ ಮಸಾಲ ಎಲ್ಲ ಅಂಟ್ಕೊಂಡಿರುತ್ತೆ ಕಾಲಿಫ್ಲವರ್ಗೆ. ಸೊ ಮನೇಲಿ ಯಾರೂ ಇಲ್ಲ, ಮಗಳು ಬಂದು ಮಲಗಿದ್ದಾಳೆ, ಹುಡುಗ ಕೂಡ ಆಚೆ ಕಡೆ ಆಟ ಆಡ್ತಾ ಇದ್ದಾನೆ. ಸೊ ಈ ಟೈಮಲ್ಲೇ ನನ್ನ ಕೈಯಲ್ಲಿ ಕೆಲಸ ಮಾಡೋಕ್ಕಾಗೋದು. ಸೊ ನಮ್ಮ ಹುಡುಗಿ ಎದ್ದೋಳು ಬಿಟ್ಟರೆ ಅವಳನ್ನ ಇಟ್ಕೊತಾ ಇರಬೇಕು. ಅವಳು ಬಿಟ್ಟು ಎಲ್ಲೂ ಹೋಗೋಕ್ಕಾಗಲ್ಲ. ಸೊ ಅವಳು ನಿದ್ದೆ ಮಾಡೋ ಟೈಮಲ್ಲಿ ಲಂಚ್ ಎಲ್ಲ ಪ್ರಿಪೇರ್ ಮಾಡಿಬಿಡ್ತೀನಿ. ನಮ್ಮ ಹಸ್ಬೆಂಡ್ ಇರೋ ಟೈಮಲ್ಲಿ ಕೆಲಸ ಎಲ್ಲ ಮಾಡ್ಕೊಬಿಡ್ತೀನಿ. ಸೊ ಇದು ಬಂದು ಡೀಪ್ ಫ್ರೈ ಮಾಡೋಕ್ಕೆ ಒಂದು ಅಯನ್ ಕಡಾಯಿ ಥರ ತೊಗೊಳ್ಳಿ. ಅದರಲ್ಲಿ ಸ್ವಲ್ಪ ಟೇಸ್ಟ್ ಬರುತ್ತೆ ನೀವು ಫ್ರೈ ಮಾಡಿದ್ರೆ. ಅದಕ್ಕೋಸ್ಕರ ಅಯನ್ ಕಡಾಯಿ ನೀವು ಯೂಸ್ ಮಾಡಿ, ಆದಷ್ಟು ಕುಕ್ಕಿಂಗ್ಗೆ ಹೆಲ್ತಿ ಕೂಡ. ಸೊ ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಕಾಲಿಫ್ಲವರ್ನ ಹಾಕ್ತಾಯಿದ್ದೀನಿ. ಸೊ ತುಂಬ ಹೊತ್ತು ಬೇಯಬೇಕನ್ನೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಕಾಲಿಫ್ಲವರ್ ಬೆಂದಿದೆ. ಸೊ ನೀವು ಆ ಮಸಾಲೆ ಬೇಯೋಷ್ಟು ನೀವು ಫ್ರೈ ಮಾಡಿದ್ರೆ ಸಾಕು. ಸೊ ತುಂಬಾ ಚೆನ್ನಾಗಿತ್ತು, ಟೇಸ್ಟಾಗಿ. ನೀವು ಟ್ರೈ ಮಾಡಿ ನೋಡಿ. ಸಿಂಪಲ್ ಲಂಚ್ ಇದು, ಲೆಮನ್ ರೈಸ್ ಮತ್ತು ಕಾಲಿಫ್ಲವರ್ ಫ್ರೈ. ಸೊ ನಮ್ಮ ಹುಡುಗರು ಇಬ್ಬರು ಬಂದರು, ಆಟಾಡ್ತಾ ಇದ್ದಾರೆ. ನಮ್ಮ ಹುಡುಗಿಗೆ ತಿನ್ನಿಸ್ಬಿಟ್ಟೆ ನಾನು. ಸೊ ನಮ್ಮ ಹುಡುಗನಿಗೆ ಇದು ಲಂಚು. ಸೊ ನಾನು ಬಂದುಬಿಟ್ಟು ಇವಾಗೆಲ್ಲ ವಾಷಿಂಗ್ ಮಾಡಿದ್ರೆ ಕ್ಲಾತ್ಸ್ನ ಬಂದುಬಿಟ್ಟು ಐರನ್ ಮಾಡಿಬಿಡ್ತೀನಿ. ಯಾಕಂದರೆ ನಾವು ನಾವು ಎಲ್ಲಾದರೂ ಹೋಗಬೇಕು, ಮ್ಯಾರೇಜ್ಗೆಲ್ಲ ಯಾವುದಾದ್ರು ಫಂಕ್ಷನ್ ಅಂದರೆ ಆ ಟೈಮಲ್ಲಿ ಐರನ್ ಮಾಡ್ತಾಯಿದ್ರೆ ತುಂಬ ಟೈಮ್ ಆಗುತ್ತೆ. ಸೊ ಅದಕ್ಕೆ ನಾನು ಫಸ್ಟೇ ಐರನ್ ಮಾಡಿ ಇಟ್ಬಿಡ್ತೀನಿ ಬಟ್ಟೆಗಳನ್ನ. ಸೊ ಡೈಲಿ ಯೂಸೇಜ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ತುಂಬ ಏನಾದರೂ ಬಟ್ಟೆ ತುಂಬ ಫ್ರಿಝಿಯಾಗಿದ್ದರೆ ಐರನ್ ಮಾಡ್ಬೋದು. ಸೊ ಫಂಕ್ಷನ್ಗೆ ಹಾಕ್ತೀವಲ್ಲ ಬಟ್ಟೆ, ಬೇರೆ ಎಲ್ಲಾದರೂ ಫಂಕ್ಷನ್ ನಾರ್ಮಲ್ ಡ್ರೆಸ್ಸಸ್ಸು, ಸೊ ಆ ಥರ ನಾನು ಐರನ್ ಮಾಡ್ತಾಯಿದ್ದೀನಿ.
ಸೊ ತುಂಬ ಒಂಥರ ಕಾಟನ್ ಬಟ್ಟೆ ಎಲ್ಲ ತುಂಬ ಫ್ರೀಝಿ ಆಗಿದ್ದರೆ ಅದನ್ನು ಕೂಡ ಐರನ್ ಮಾಡಿ ನೀವು ಇಡ್ಬೋದು. ಸಿಂಪಲ್ ಈಸಿಯಾಗಿರುತ್ತೆ. ಸೊ ನಾವು ಹೋಗುವಾಗ ಬೇಗ ನಾವು ಡ್ರೆಸ್ನ ತೊಗೊಂಡು ಹಾಕ್ಕೊಂಡು ಹೋಗ್ಬೋದು. ಸೊ ನಾನು ನಮ್ಮ ಹುಡುಗನ ಹತ್ರ ಏನೋ ಒಂದು ಕಾನ್ವರ್ಸೇಷನ್ ಮಾಡ್ತಾಯಿದ್ದೀನಿ, ಏನೋ ಅಂತ ಮರ್ತೋಗ್ಬಿಟ್ಟಿದ್ದೀನಿ, ಏನೋ ಅವನಿಗೆ. ಸೊ ಈ ಐರನಿಂಗ್ ಸ್ಟ್ಯಾಂಡ್ ಬಂದ್ಬಿಟ್ಟು ತುಂಬಾ ಯೂಸ್ಫುಲ್ ಇದೆ. ಸೊ ವಾಟರ್ ಬಂದ್ಬಿಟ್ಟು ಫಿಲ್ ಮಾಡ್ಕೋಬೋದು ಕೆಳಗಡೆ, ನಾವು ಟಬ್ ಥರ ಬರುತ್ತೆ, ಅದರಲ್ಲಿ ವಾಟರ್ ಫಿಲ್ ಮಾಡಿದ್ರೆ ಸೊ ಸೂಪರಾಗಿ ಐರನ್ ಆಗಿಬಿಡುತ್ತೆ ಕ್ಲೀನಾಗಿ. ಸೊ ನಿಂತ್ಕೊಂಡೆ ನಾವು ಎಷ್ಟು ಬಟ್ಟೆ ಬೇಕಾದರೂ ನಾವು ಮಾಡ್ಕೋಬೋದು. ಸೊ ಇದು ಬಂದು ಅಮೆಝಾನಲ್ಲೇ ಪರ್ಚೇಸ್ ಮಾಡಿದ್ದು ಈ ಐರನಿಂಗ್ ಟೇಪ್. ಸೊ ಇದಕ್ಕೆ ಗ್ಲೌಸ್ ಕೂಡ ಕೊಟ್ಟಿದ್ದಾರೆ, ಯಾಕಂದರೆ ತುಂಬ ಹೀಟ್ ಆಗುತ್ತೆ, ಅದು ಬಿಸಿ ಹೊಡೆದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾವು ಗ್ಲೌಸ್ ಹಾಕ್ಕೊಂಡು ಯೂಸ್ ಮಾಡಬೇಕು. ಸೊ ನಾವು ಬಂದು ಈವ್ನಿಂಗ್ ಬಂದು ಆಚೆ ಹೋಗಿದ್ವಿ. ಇದು ಬಂದು ಫ್ರೇಜರ್ ಟೌನ್ ಇದು. ಸೊ ರಂಜಾನ್ ಫೀಸ್ಟ್ ಇರುತ್ತೆ ಅಲ್ಲಿ. ಸೊ ಅಲ್ಲಿರೋ ಅರ್ಧ ಜನ ಮುಸ್ಲಿಮ್ ಅವರೇ ಇರ್ತಾರೆ. ಸೊ ರಂಜಾನ್ ಅನ್ನೋಕ್ಕೋಸ್ಕರ ಅಲ್ಲಿ ಒಂದು ತಿಂಗಳು ಏನೋ ಒಂದು ವಾರನೋ ಒಂದು ತಿಂಗಳು ಏನೋ ನನಗೆ ಗೊತ್ತಿಲ್ಲ. ಇದು ಫಸ್ಟ್ ಟೈಮ್ ನಾವು ಬಂದಿರೋದು. ಸೊ ಈ ಥರ ಇರುತ್ತೆ ಅಂತ ನಮಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಹೇಳಿದ್ರು, ಈ ಥರ ಇರುತ್ತೆ, ಫೀಸ್ಟ್ ಥರ ಮಾಡ್ತಾರೆ, ಫುಡ್ ಫೀಸ್ಟು ಅಂತ. ಸೊ ಹೋಗಿ ಒಂದು ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಅಲ್ಲಿ ಚೆನ್ನಾಗಿತ್ತು, ತುಂಬ ವೆರೈಟಿ ಇತ್ತು, ನಾನ್ ವೆಜ್ಜಿಂದ ವೆಜ್ಜು, ಸ್ವೀಟ್ ಐಟಮು, ಸೊ ಎಲ್ಲ ಇಟ್ಟಿರ್ತಾರೆ. ಸ್ಟ್ರೀಟ್ ಫುಡ್ ಥರ ಇದು. ಅಲ್ಲೇ ನಾವು ತೊಗೊಂಡು ತಿನ್ಕೋಬೋದು ನಾವು. ಆ್ಯಕ್ಚುಲಿ ಅದು ನೈಟಲ್ಲೇ ಮಾಡೋದು, ಬೆಳಿಗ್ಗೆ ಹೊತ್ತು ಮಾಡಲ್ಲ ಅನ್ಕೋತೀನಿ. ಸೊ ನೈಟ್ ಟೈಮಲ್ಲೇ ಟೈಮಿಂಗ್ ಕೊಟ್ಟಿರೋದು, ಗೂಗಲಲ್ಲಿ ನೋಡಿದ್ವಿ. ಸೊ ನೈಟ್ ಒಂದು ಅರೌಂಡ್ ಐ ಥಿಂಕ್ 9ಇಂದ ಸ್ಟಾರ್ಟು, 9ಇಂದ ನೈಟ್ ಫುಲ್ಲು ಇರುತ್ತೆ. ಸೊ ತುಂಬ ಜನ ಇದ್ದರು, ತುಂಬ ಯಂಗ್ಸ್ಟರ್ಸ್ ತುಂಬ ಜನ ಇದ್ದರು ಅಲ್ಲಿ. ಸೊ ನಮ್ಮ ಹುಡುಗ ಬೇರೆ ನಿದ್ದೆಗನ್ನಲ್ಲಿದ್ದ, ಸರಿ ಬೇಗ ಹೋಗ್ಬಿಡೋಣ ಅಂತ ಒಂದು ಸ್ವಲ್ಪ ತಿದ್ಬಿಟ್ಟು ಹೋಗ್ಬಿಟ್ವಿ. ಸೊ ನೆಕ್ಸ್ಟ್ ಡೇ ಬಂದು ಮಾರ್ನಿಂಗ್ ಎಗ್ ಕರಿ ಮಾಡಿದ್ದೆ, ಎಗ್ ಕರಿ ವಿತ್ ದೋಸೆ ಮಾಡಿದ್ದೆ. ಸೊ ಮಧ್ಯಾಹ್ನಕ್ಕೂ ಸೇರಿಸಿ ಎಗ್ ಕರಿ ಮಾಡಿಬಿಟ್ಟೆ ನಾನು. ಸೊ ಒಂದೊಂದು ಸಲ ಮಧ್ಯಾಹ್ನಕ್ಕೆ ನೈಟಿಗೂ ಸೇರಿಸಿ ಒಂದೊಂದು ಸತಿ ಮಾಡಿಬಿಡ್ತೀನಿ. ಸೊ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ನೆಕ್ಸ್ಟ್ ಡೇ ನಾವು ಬಂದು ಟ್ರಿಪ್ಪಿಗೆ ಹೋಗ್ತಾಯಿದ್ದೀವಿ. ಸೊ ಆ ಟ್ರಿಪ್ ಬಂದುಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಎಲ್ಲಿ ಹೋಗಿದ್ವಿ ಅಂತ. ಸೊ ಅದಕ್ಕೋಸ್ಕರ ಪರ್ಚೇಸ್ ಮಾಡಿದ್ದೆ ಫ್ರೈಸ್ ತೊಗೊಂಡು ಹೋಗ್ಬಿಡೋಣ, ಫ್ರೈ ಮಾಡ್ಕೊಂಡು ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಹೋದರೆ ಸೊ ಕಾರಲ್ಲೇ ತಿನ್ಕೊಂಡು ಹೋಗೋಣ ಅಂತ. ಚಾಕ್ಲೇಟ್ಸು ಮತ್ತು ಪಾಪ್ಕಾರ್ನ್ ಎಲ್ಲ ತೊಗೊಂಡಿದ್ದೆ. ಸೊ ನಮ್ಮ ಹುಡುಗಿಗೆ ಬಂದು ಈ ಬೇಬಿ ಚಿಪ್ಸ್ ಏನೋ ಬರುತ್ತೆ, ಇದು ಕ್ಯಾರೆಟ್ ಕ್ಯೂಮನ್ ಸ್ಟಿಕ್ಸ್. ಇದು ಚೆನ್ನಾಗಿತ್ತು, ಅಷ್ಟೇನೋ ಖಾರನೋ ಸಾಲ್ಟೋ ಅಷ್ಟೇನಿದ್ದಿಲ್ಲ, ಲೈಟಾಗಿತ್ತು. ಕ್ಯಾರೆಟ್ ಬಂದು ನೈಟಿಗೆ ಪಾಯಸ ಮಾಡೋಕ್ಕೆ ತೊಗೊಂಡಿದ್ದೀನಿ ನಾನು. ಈ ಬ್ಲಿಂಕಿಟ್ ಆ್ಯಪಲ್ಲಿ ತೊಗೊಂಡೆ, ವಿತಿನ್ 10 ಮಿನಿಟ್ಸಲ್ಲಿ ಬಂದುಬಿಡ್ತು ಆ್ಯಕ್ಚುಲಿ. ಆದರೆ ಕ್ಯಾರೆಟ್ ಅಷ್ಟು ಫ್ರೆಶ್ ಆಗಿದ್ದಿಲ್ಲ. ವೆಜಿಟೇಬಲ್ಸ್ ಪರ್ಚೇಸ್ ಮಾಡೋದು ಸ್ವಲ್ಪ ಕಷ್ಟನೇ ಆನ್ಲೈನಲ್ಲಿ. ಸೊ ನಾವು ಅಂದ್ಕೊಂಡಿರೋ ಫ್ರೆಶ್ನೆಸ್ ಸೊ ಬೇಬಿ ಫುಡ್ಡಿಗೆ ನಾನು ಸೆರ್ಲೆಕ್ ತೊಗೊಂಡಿದ್ದೀನಿ, ರೈಸ್ ಸೆರ್ಲೆಕ್ಕು. ಸೊ ಇದುವರೆಗೂ ನಮ್ಮ ಹುಡುಗನಿಗೂ ನಮ್ಮ ಪಾಪಗೂ ಸೆರ್ಲೆಕ್ಕೆಲ್ಲ ಅಷ್ಟೇನು ಕೊಟ್ಟಿದ್ದೀನಿ ಆಲ್ರೆಡಿ, ಬಟ್ ಅಷ್ಟೇ ನಮ್ಮ ಹುಡುಗನ ಕೊಟ್ಟಿಲ್ಲ. ನಮ್ಮ ಪಾಪಗೂ ಇದು ಫಸ್ಟ್ ಟೈಮ್ ಸೆರ್ಲೆಕ್ಕು. ಸೊ ಅದು ಬಿಸಿನೀರಲ್ಲಿ ಅದು ಒಂದು ಸ್ಪೂನ್ ಇಲ್ಲ 2 ಟೇಬಲ್